press the bell icon on the YouTube app and never miss another update. Hello, my dear children. How are you? I hope all are fine. So, in the previous class, we have studied about summary. Kolkata lesson in a summary ana nodidvi alva. So, in this class, we will learn about difficult words and exercise questions. Understood, children? So, difficult words in your textbook, page number, lesson number 11, Kolkata, the city of joy. So, hold your textbook, children, and one pencil. So, here, first page number 60. So, Kolkata, the city of joy. The city of joy antheldre adu ondu nickname. Kolkata ge kottiruvanta ondu nickname. So, here joy andre enu? Happy. Understood? What is the meaning of joy? Happy or joy and happiness, jolliness. Understood? So, Kolkata, the city of joy. Understood? And come to the lesson. Kolkata, earlier known as Calcutta. So, Calcutta, C-A-L-C-U-T-T-A, Calcutta. Situated, sthapitavagirodu, a certain place. Situated andre, certain place. Understood? Situated, certain place. S-I-T-U-A-T-E-D. Situated. Understood? Hooghly. River name idu. H-O-O-G-H-L-Y. Hooghly. Understood? And West Bengal. So, West Bengal. W-E-S-T-B-E. N G A L, West Bengal. So, West Bengal's capital yavdu agadre? Kolkata. Understood? And serves. The Hooghly River serves as the link of the city to the sea. Serves andre karya nirvahisodu. Adu kelasa madutte. Hooghly River andre city. City alli flow agi adu matte connect ellige aagta ide andre Bay of Bengal. Understood? So, serves. S-E-R-V-E-S. Serves. And important. Pramukavagi. Okay? So, important. Prasidhi. I-M-P-O-R-T-A-N-T. Important. Government. G-O, government means Sarkara, G-O-V-E-R, N-M-E-N-T, government. Located, Nirmisu, situated andru, illi ondhe artha kodatte, located andru, illi ondhe artha kodatte. Understood? So, situated andre, a certain place alle, irodu. Certain place, located. So, L-O-C-A-T-E-D, located. L-O-C-A-T-E-D, located. Understood, children? Yes. And hanging bridge. Hanging andre first thil kolana. Andre netadodu. Adike only one erad kadage matra, one supportive pillars anna kottirtare. Hanging bridge. Hanging, netadodu. H-A-N-G-I-N-G, hanging bridge. Bridge means setuve. B-R-I-D-G-E. So, hanging bridge in Kolkata. So, yavda agadre? Howrah bridge. Understood? So, Howrah bridge. H-O-W-R-A-H, Howrah bridge. Understood? And so, it's now called. So, ee ga navu adannu enanta karita idivi? Rabindra Setu.
Understood? Rabindra Setu. R A B I N D R A. Rabindra Setu. Setu andre illi bridge. S E T U. Rabindra Setu. So another one bridge ide. Innond bridge ide. Adu yavudu? Vidyasagar Setu. Alva? So Vidyasagar. V I D Y A S A G A R. Vidyasagar Setu. Understood, children? Yes. The climate condition ik bandre. So mild. M I L D. Mild. So dear children, ನಾನಿಲ್ಲಿ ಏನು ಹೇಳ್ತಾ ಇದ್ದೀನಲ್ವಾ ಅದನ್ನು ನೀವು ಅಂಡರ್ಲೈನ್ ಮಾಡಬೇಕು ಮತ್ತು ಮನೆಯಲ್ಲಿ ನೀವು ಅದನ್ನು ಒಂದು 5 times ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಸ್ಪೆಲ್ಲಿಂಗ್ಸನ್ನು. ಅಂಡರ್ಸ್ಟುಡ್? ಸೊ ಮೈಲ್ಡ್ ಅಂತ ಹೇಳಿದ್ರೆ ಈಕ್ವಲ್. ಸೊ ಎಂ ಐ ಎಲ್ ಡಿ ಮೈಲ್ಡ್. ಕ್ಲೈಮೇಟ್ ಸಿ ಎಲ್ ಐ ಎಂ ಎ ಟಿ ಇ ಕ್ಲೈಮೇಟ್. Understood? So climate of Kolkata, mild. Throughout uddakku andre varsha poorthi antheli naavu karithivi. Throughout T H R O U G H O U T. Throughout. Understood? Uddakku. Neither andre bisilu alla ikkada chalinu alla. ಅದು ಅಲ್ಲ ಇದು ಅಲ್ಲ ಅಂತ ಹೇಳ್ತೀವಿ ನಾವು. ನೈದರ್ ಎನ್ ಇ ಐ ಟಿ ಹ್ಯಾಚ್ ಇ ಆರ್ ನೈದರ್. ನಾರ್ ಅಥವಾ. ಸೊ ನಾರ್ ಅಂದರೆ ಚಳಿನೂ ಅಲ್ಲ ಈ ಕಡೆ ತುಂಬ ಶೆಕೆನೂ ಅಲ್ಲ. ನಾರ್ ಕೋಲ್ಡ್ ಇನ್ ವಿಂಟರ್. ವಿಂಟರ್ ಚಳಿಗಾಲ. ಡಬ್ಲ್ಯೂ ಐ ಎನ್ ಟಿ ಇ ಆರ್ ವಿಂಟರ್ ಅಲ್ವಾ. S and rainfall male r a I n f a l l rainfall. General samanyavagi. General g e n e r a l general. So general weather condition climate condition hegirutte alli andre warm and humid. Warm andre ಬೆಚ್ಚನೆಯ ಬಿಸಿ. ವಾಮ್ ಡಬ್ಲ್ಯೂ ಎ ಆರ್ ಎಂ ವಾಮ್. ಆ್ಯಂಡ್ ಹ್ಯೂಮಿಡ್ ಎಚ್ ಯು ಎಂ ಐ ಡಿ ಹ್ಯೂಮಿಡ್. ತೇವಾಂಶ ತೇವ ಅಂಶ ತೇವಾಂಶ ಹಸಿರೋದು ವೆಟ್. ಅಂಡರ್ಸ್ಟುಡ್? ಆ್ಯಂಡ್ ಪೇಜ್ ನಂಬರ್ 61 ಫ್ಯಾಕ್ಟಾಯ್ಡ್ ಇದೆ ನೋಡಿ ಅಲ್ಲಿ. ಕೋಲ್ಕತ್ತಾ ವಾಸ್ ಕ್ಯಾಪಿಟಲ್ ರಾಜಧಾನಿ C A P I T A L capital of India under the British. B R I T I S H B R I T I S H British rule until varegu andre 1911 until U N T I L until. Industrial. Kolkata is the most important industrial. I N D U S T R I A L industrial. So karkanegalu city C I T Y city. Eastern eastern E A S T E R N eastern. ಇಂಡಿಯಾ. ಸೊ ಪೂರ್ವ ಭಾಗ ಅಂದರೆ ನಮ್ಮ ಇಂಡಿಯಾದ ಪೂರ್ವ ಭಾಗ ಅಂತೇಳಿ ನಾವು ಕರಿತೀವಿ. ಸೊ ಸೊ ಡಿಯರ್ ಚಿಲ್ಡ್ರನ್, ಸೊ ಎವ್ರಿ ಡೇ ಯು ಹ್ಯಾವ್ ಟು ಪ್ರಾಕ್ಟೀಸ್ ಇಂಡಿಯಾ ಮ್ಯಾಪ್. ಸೊ ಅದು ನಿಮಗೆ ಹೇಗಾದರೂ ಬರಲಿ, ಸೊ ನೀವು ಇಂಡಿಯಾ ಮ್ಯಾಪನ್ನು ಪ್ರತಿದಿನ ಒಂದು ರಫ್ ನೋಟ್ಬುಕ್ಕಲ್ಲಿ ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಅಂಡರ್ಸ್ಟುಡ್? ಸೊ ನೋಡಿ, ಇವಾಗ ನಾನು ಈ ಬಾಟಮಿಂದ ಬಂದೆ. ಸೊ ಈಸ್ಟ್ರನ್, ಈಸ್ಟ್ರನ್ ಅಂದರೆ ಈ ಭಾಗ. ಅಂಡರ್ಸ್ಟುಡ್? ಈಸ್ಟ್ರನ್.
ಸೊ ಇದು ವೆಸ್ಟರ್ನ್. ಸೊ ಇಲ್ಲಿ ಗುಜರಾತ್ ಬರುತ್ತಲ್ವಾ, ಆ್ಯಂಡ್ ಸೊ ಇಯರ್ ರಾಜಸ್ಥಾನ್, ಆ್ಯಂಡ್ ಇಯರ್ ಸೆವೆನ್ ಸಿಸ್ಟರ್ಸ್ ಅಸ್ಸಾಂ, ಮೇಘಾಲಯ, ಮಣಿಪುರ್, ಮಿಜೋರಾಂ. ಅಂಡರ್ಸ್ಟುಡ್? ಎಸ್. ನೋಡಿ, ಇದು ಈಸ್ಟರ್ನ್ ಪಾರ್ಟ್. ಸೊ ನಮ್ಮ ಕೋಲ್ಕತ್ತಾ ಈಸ್ಟರ್ನ್ ಪಾರ್ಟಲ್ಲಿ ಲೊಕೇಟ್ ಆಗಿದೆ ಅಲ್ವಾ. ಸೊ ಈಸ್ಟರ್ನ್ ಪಾರ್ಟ್ ಇಯರ್ ಕೋಲ್ಕತ್ತಾ, ಈಸ್ಟರ್ನ್ ಪಾರ್ಟ್. ಎಸ್. ಕಂಪ್ಲೀಟ್ ಮಾಡಿಬಿಡೋಣ ಇಂಡಿಯಾ ಮ್ಯಾಪ್ನ. ಇಲ್ಲಿ ಎಸ್ ನೀವು ಇನ್ನೂ ಚೆನ್ನಾಗಿ ಅದನ್ನ ಡ್ರಾ ಮಾಡ್ಬೋದು. ಅಂಡರ್ಸ್ಟುಡ್? ಎಸ್. ಇರಲಿ. ಸೊ ಇದು ನಾರ್ತ್ ಅಂತೇಳಿ ಕರಿತೀವಿ, ನಾರ್ತ್ ಪಾರ್ಟ್, ನಾರ್ತ್ ಇಂಡಿಯಾ, ಆ್ಯಂಡ್ ಸೌತ್ ಇಂಡಿಯಾ, ಆ್ಯಂಡ್ ವೆಸ್ಟ್ ಸೈಡ್, ಆ್ಯಂಡ್ ಈಸ್ಟ್ ಸೈಡ್. ನಮ್ಮ ಕೋಲ್ಕತ್ತಾ ಎಲ್ಲಿ ಲೊಕೇಟ್ ಆಗಿರೋದಾಗಾದರೆ? ಈಸ್ಟರ್ನ್ ಪಾರ್ಟ್. ಸೊ ಪೂರ್ವ ಭಾಗದಲ್ಲಿ ಅಂತೇಳಿ ನಾವು ಕರಿತೀವಿ. ಸೊ ಇಲ್ಲಿ ಬೇ ಆಫ್ ಬೆಂಗಾಲನ್ನು ನೋಡ್ತೀವಿ, ಆ್ಯಂಡ್ ಅರಬಿಯನ್ ಸೀನ ನೋಡ್ತಾ ಇದ್ದೀವಿ. ಅಂಡರ್ಸ್ಟುಡ್? ಎಸ್. ಸೊ ಈಸ್ಟರ್ನ್ ಪಾರ್ಟ್, ಇ ಎ ಎಸ್ ಟಿ ಇ ಆರ್ ಎನ್, ಈಸ್ಟರ್ನ್. ದ ಮೇನ್ ಇಂಡಸ್ಟ್ರೀಸ್ ಇನ್ ಅರೌಂಡ್ ಎ ಆರ್ ಓ ಯು ಎನ್ ಡಿ, ಇನ್ ಅಂದರೆ ಒಳಗೆ, ಸಿಟಿ ಒಳಗೆ, ಅರೌಂಡ್ ಅಂದರೆ ಮತ್ತೆ ಸುತ್ತ, ಸಿಟಿಯ ಸುತ್ತಮುತ್ತ ಇಂಡಸ್ಟ್ರೀಸ್ಗಳನ್ನು ನಾವು ನೋಡಬಹುದು ಅಂತ. ಸೊ ಇಂಡಸ್ಟ್ರೀಸ್ ಐ ಎನ್ ಡಿ ಯು ಎಸ್ ಟಿ ಆರ್ ಐ ಎ ಎಲ್, ಇಂಡಸ್ಟ್ರಿಯಲ್. ಸೊ ಇಂಡಸ್ಟ್ರೀಸ್ ಅಂದರೆ ಟಿ ಆರ್ ಐ ಇ ಎಸ್ ಅಂತಾರ ಸೇರಿಸ್ಬೇಕು. ಓಕೆ. ಆ್ಯಂಡ್ ಜ್ಯೂಟ್ ಜೆ ಯು ಟಿ ಇ, ಸೆಣಬು, ನಾರಿನ ಒಂದು ವಸ್ತು ಸೆಣಬು. ಅಂಡರ್ಸ್ಟುಡ್? ಜ್ಯೂಟ್ ಮಿಲ್ಸ್ ಎಂ ಐ ಎಲ್ ಎಲ್ ಎಸ್, ಮಿಲ್ಸ್ ಕಾರ್ಖಾನೆ. ಮಿಲ್ಸ್ ಅಂದ್ರೂ ಇಲ್ಲಿ ಕಾರ್ಖಾನೆ ಅಂತಲೇ ಅದು ಅರ್ಥವನ್ನು ಕೊಡುತ್ತೆ. ಸೊ ನೆಕ್ಸ್ಟ್ ಕಾಟನ್, ಹತ್ತಿ, ಸಿ ಓ ಟಿ ಟಿ ಓ ಎನ್, ಕಾಟನ್. ಆ್ಯಂಡ್ ಸಿಲ್ಕ್ ರೇಷ್ಮೆ, ಟೆಕ್ಸ್ಟೈಲ್ಸ್. ಇಲ್ಲಿ ನಾವು ಯಾವಾಗಲೂ ಬಟ್ಟೆ ಅದನ್ನು ನಾವು ಟೆಕ್ಸ್ಟೈಲ್ಸ್ ಅಂತಲೇ ನಾವು ಅದನ್ನು ಹೇಳ್ತೀವಿ. ಸೊ ಇಂಡಸ್ಟ್ರೀಸ್ ಅಂತ ಹೇಳೋಕ್ಕಾಗಲ್ಲ, ಟೆಕ್ಸ್ಟೈಲ್ಸ್. ಟೆಕ್ಸ್ಟೈಲ್ಸ್ ಅಂತ ಹೇಳಿದ್ರೆ ಬಟ್ಟೆ ಕಾರ್ಖಾನೆ. ಸೊ ಟಿ ಇ ಎಕ್ಸ್ ಟಿ ಐ ಎಲ್ ಇ ಎಸ್, ಟೆಕ್ಸ್ಟೈಲ್ಸ್. ಅಂಡರ್ಸ್ಟುಡ್? ಪೆಪ್ಪರ್ ಮೆಣಸು, ಕಾಳುಮೆಣಸು ನೀವು ಮನೆಯಲ್ಲಿ ನೋಡಿದ್ದೀರಾ ಅಂತ ನಾನು ಅನ್ಕೊಂತೀನಿ. ಸೊ ಮೆಣಸಿನ ಆಲ್ಮೋಸ್ಟ್ ಆಲ್ ಅದನ್ನು ಬ್ಲ್ಯಾಕ್ ಗೋಲ್ಡ್ ಅಂತಲೇ ಕರಿತೀವಿ ನಾವು. ಪೆಪ್ಪರ್ ಪಿ ಎ ಪಿ ಇ ಆರ್, ಪೆಪ್ಪರ್. ಆ್ಯಂಡ್ ಟೀ ಟಿ ಇ ಎ ಟೀ, ರಬ್ಬರ್ ಆರ್ ಯು ಬಿ ಬಿ ಇ ಆರ್, ರಬ್ಬರ್. ಕೆಮಿಕಲ್, ಸೊ ರಾಸಾಯನಿಕ, ಕೆಮಿಕಲ್ ಸಿ ಹೆಚ್ ಇ ಎಂ ಐ ಸಿ ಎ ಎಲ್ ಎಸ್, ಕೆಮಿಕಲ್ಸ್. ಎಸ್. ಆ್ಯಂಡ್ ಆಟೋಮೊಬೈಲ್ಸ್ ಎ ಯು ಟಿ ಓ ಎಂ ಓ ಬಿ ಐ ಎಲ್ ಇ ಎಸ್, ಆಟೋಮೊಬೈಲ್ಸ್. ಎಸ್ಪೆಷಲಿ ಇನ್ ಫೋರ್ ವೀಲರ್ಸ್ ಅಂತೇಳಿ ನಾವು ಕರಿತೀವಿ ವೆಹಿಕಲ್ಸ್. ಆಟೋಮೊಬೈಲ್ಸ್ ಅಂದರೆ ಆ ವೆಹಿಕಲ್ಸಿಗೆ ವೆಹಿಕಲ್ ರೆಡಿ ವೆಹಿಕಲ್ಸನ್ನು ಅದು ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಅಂಡರ್ಸ್ಟುಡ್? ಮೆಷಿನ್ಸ್ ಟೂಲ್ಸ್ ಅಂತೇಳಿ ಕರಿತೀವಿ, ಮೆಷಿನ್ಸ್ ಎಂ ಎ ಸಿ ಹೆಚ್ ಐ ಎನ್ ಇ ಎಸ್, ಮೆಷಿನ್ಸ್. ಲೆದರ್, ಸೊ ಲೆದರ್ ಮೀನ್ಸ್ ಅ ಮೆಟೀರಿಯಲ್ ಮೇಡ್ ಫ್ರಮ್ ಸ್ಕಿನ್, ಲೆದರ್ ಚರ್ಮ. ಓಕೆ. ಸೊ ಎಲ್ ಇ ಎ ಟಿ ಹ್ಯಾಚ್ ಇ ಆರ್, ಲೆದರ್. ಗೂಡ್ಸ್ ಅಂತ ಹೇಳಿದ್ರೆ ವಸ್ತುಗಳು, ಜಿ ಓ ಓ ಡಿ ಎಸ್, ಗೂಡ್ಸ್. ಆ್ಯಂಡ್ ಫುಡ್ ಪ್ರೊಸೆಸಿಂಗ್, ಸಂಸ್ಕರಣೆ, ಪ್ರೊಸೆಸಿಂಗ್ ಸಂಸ್ಕರಣೆ, ಫುಡ್ ಎಫ್ ಓ ಓ ಡಿ, ಫುಡ್ ಪ್ರೊಸೆಸಿಂಗ್ ಪಿ ಆರ್ ಓ ಸಿ ಇ ಎಸ್ ಎಸ್ ಐ ಎನ್ ಜಿ, ಪ್ರೊಸೆಸಿಂಗ್. ಅಂಡರ್ಸ್ಟುಡ್? ಆ್ಯಂಡ್ ಇನ್ ದ ಸೆಂಟರ್ ಆಫ್ ದ ಸಿಟಿ ಫೋರ್ಟ್ ವಿಲಿಯಂ, ಫೋರ್ಟ್ ಎಫ್ ಓ ಆರ್ ಟಿ, ಫೋರ್ಟ್ ವಿಲಿಯಂ ಡಬ್ಲ್ಯೂ ಐ ಎಲ್ ಎಲ್ ಐ ಎ ಎಂ, ಫೋರ್ಟ್ ವಿಲಿಯಂ. ಆ್ಯಂಡ್ ಮೈದಾನ್ ಎಂ ಎ
MIDAN. Maidan. So largest park in the Kolkata. ಸೊ ಮೈದಾನ ಅನ್ನೋದು ನಮ್ಗೆ ಹೆಂಗೆ ಇಲ್ಲಿ ಒಂದು ಹೈಸ್ಕೂಲ್ ಫೀಲ್ಡ್ ಅಂತೇಳಿ ಕೊಟ್ಟಿದ್ದಾರೋ ಸೊ ಅದೇ ರೀತಿ ಅಥವಾ ಅಲ್ಲಿ ಇನ್ನೊಂದು ಮೈದಾನ ಅಂತೇಳಿ ನಾವು ಹೇಳ್ತೀವಲ್ವಾ ಗೌರ್ಮೆಂಟ್ ಬಾಯ್ಸ್ ಹೈಸ್ಕೂಲ್ ಇದೆ ಅಲ್ಲ ಅಲ್ಲಿ ಮೈದಾನ ಸೊ ಲೈಕ್ ದಟ್ ಲಾರ್ಜೆಸ್ಟ್ ಪಾರ್ಕ್ ಇನ್ ದ ಸಿಟಿ ಅಂಡರ್ಸ್ಟುಡ್ ಮೈದಾನ್ MIDAN ಮೈದಾನ್ ಅಂಡ್ ನ್ಯಾಷನಲ್ ಲೈಬ್ರರಿ NATIONAL ನ್ಯಾಷನಲ್ ಲೈಬ್ರರಿ LIBRARY ಲೈಬ್ರರಿ ಗ್ರಂಥಾಲಯ ಅಂತೇಳಿ ನಾವು ಕರಿತೀವಿ ಸೊ ಬುಕ್ ಕಲೆಕ್ಷನ್ಸ್ ಇರುತ್ತೆ ಇಂಪಾರ್ಟೆಂಟ್ ಬುಕ್ ಸೋರ್ಸ್ ಆಫ್ ಲೈಕ್ ನಾಲೆಡ್ಜನ್ನು ನಮ್ಗೆ ಏನು ಮಾಡುತ್ತೆ ಲೈಬ್ರರಿ ಎಸ್ ದ ಬಿಗ್ಗೆಸ್ಟ್ BIGGEST ದೊಡ್ಡದಾದಂಥ ಒಂದು ಲೈಬ್ರರಿ ಎಲ್ಲಿದೆ ಕೋಲ್ಕತ್ತಾದಲ್ಲಿ ಅದು ಯಾವುದು ನ್ಯಾಷನಲ್ ಲೈಬ್ರರಿ ಎಸ್ ಆ್ಯಂಡ್ ಅದರ್ ಇಂಪಾರ್ಟೆಂಟ್ ಟೂರಿಸ್ಟ್ ಅಟ್ರಾಕ್ಷನ್ ಟೂರಿಸ್ಟ್ ಅಂತ ಹೇಳಿದ್ರೆ ಪ್ರವಾಸಿಗರು TOURIST ಟೂರಿಸ್ಟ್ ಅಟ್ರಾಕ್ಷನ್ಸ್ ACTRACTIONS ಗಮನ ಸೆಳೆಯೋದು ಆಕರ್ಷಣೆ ಅಟ್ರಾಕ್ಷನ್ಸ್ ಅಂಡರ್ಸ್ಟುಡ್ ಅಟ್ರಾಕ್ಷನ್ಸ್ ಆ್ಯಂಡ್ ಬೊಟ್ಯಾನಿಕಲ್ ಪ್ಲಾಂಟ್ ಆ್ಯಂಡ್ ಫ್ಲವರ್ಸ್ ಅಂಡರ್ಸ್ಟುಡ್ ಬೊಟ್ಯಾನಿಕಲ್ BOTANICAL ಬೊಟ್ಯಾನಿಕಲ್ ಗಾರ್ಡನ್ GARDEN ಬೊಟ್ಯಾನಿಕಲ್ ಗಾರ್ಡನ್ ಗಾರ್ಡನ್ ಮೀನ್ಸ್ ತೋಟ ಸೊ ಇಯರ್ ಬೊಟ್ಯಾನಿಕಲ್ ಗಾರ್ಡನ್ ಮೀನ್ಸ್ ಫಾರ್ ರಿಲೇಟಿಂಗ್ ಟು ಪ್ಲಾಂಟ್ಸ್ ಆ್ಯಂಡ್ ಫ್ಲವರ್ಸ್ ಆ್ಯಂಡ್ ಸೈನ್ಸ್ ಸಿಟಿ SCIENCE ಸೈನ್ಸ್ ಸಿಟಿ CITY ಸಿಟಿ ಬಿರ್ಲಾ ಪ್ಲಾನಿಟೋರಿಯಂ ಸೊ BIRLA ಬಿರ್ಲಾ ಪ್ಲಾನಿಟೇರಿಯಂ PLANETARIUM ಪ್ಲಾನಿಟೇರಿಯಂ ಸೊ ಪ್ಲಾನಿಟೇರಿಯಂ ಅಂದರೆ ಅ ಬಿಲ್ಡಿಂಗ್ ಇನ್ ವಿಚ್ ಇಮೇಜಸ್ ಆಫ್ ಸ್ಟಾರ್ಸ್ ಆ್ಯಂಡ್ ಪ್ಲಾನೆಟ್ಸ್ ತಾರಾಲಯ ಅಂತೇಳಿ ನಾವು ಕರಿತೀವಿ ಕಾನ್ಸ್ಟೊಲೇಷನ್ಸ್ ಉಲ್ಕೆಗಳು ಸೊ ಇದರ ಬಗ್ಗೆ ಅಧ್ಯಯನ ಮಾಡೋದಲ್ಲ ಅದನ್ನು ನೋಡುವಂಥದ್ದು ಓಕೆ ಎಸ್ ಆ್ಯಂಡ್ ಅಲಿಪುರ್ ALIPUR ಅಲಿಪುರ್ ಝೂ ರವೀಂದ್ರ ಸರೋವರ್ RABINDRA ರವೀಂದ್ರ ಸರೋವರ್ ನೀವು ರವೀಂದ್ರ ಸರೋವರ್ ಅಂತ ನೆನಪು ಮಾಡ್ಕೋಬೇಕು ಅಂದರೆ 11,000 ಟ್ರೀಸನ್ನು ಅಲ್ಲಿ ಪ್ಲಾಂಟೇಷನ್ ಮಾಡಿದ್ದಾರೆ ಅಂಡರ್ಸ್ಟುಡ್ ಎಸ್ RABINDRA ರವೀಂದ್ರ ಸರೋವರ್ ಆ್ಯಂಡ್ ಬೇಲೂರು ಮಠ ಇದಕ್ಕೂ ಸಹ ಬೇಲೂರು ಮಠ ಅಂದರೆ ಫೌಂಡೆಡ್ ಬೈ ವಿವೇಕಾನಂದ ಅಂಡರ್ಸ್ಟುಡ್ ಸೊ ಇಲ್ಲಿ ಆಲ್ ರಿಲಿಜಿಯನ್ಸ್ ಯುನಿಟಿ ಆಫ್ ಆಲ್ ರಿಲಿಜಿಯನ್ಸನ್ನು ನಮಗಲ್ಲಿ ತೋರಿಸುತ್ತೆ ಎಸ್ ಆ್ಯಂಡ್ BELUR ಬೇಲೂರ್ ಮಠ MATH ಮಠ ಆ್ಯಂಡ್ ವಿಕ್ಟೋರಿಯಾ VICTORIA ವಿಕ್ಟೋರಿಯಾ ಮೆಮೋರಿಯಲ್ ಸೊ ಯರ್ ಮೆಮೋರಿಯಲ್ ಅಂದರೆ ನೆನಪಿನ ಶಕ್ತಿ ಮೆಮೋರಿಯಲ್ MEMORIAL ಮೆಮೋರಿಯಲ್ ಅಂದರೆ ನೆನಪು ಯಾರ ನೆನಪಿಗೋಸ್ಕರ ಅದನ್ನು ಕಟ್ಸಿದ್ರು ವಿಕ್ಟೋರಿಯಾ ಕ್ವೀನ್ ವಿಕ್ಟೋರಿಯಾ ಯಾವಾಗ ಅದು 1906 ಆ್ಯಂಡ್ 1921 ಆ ಒಂದು ಮಿಡಲಲ್ಲಿ ಈ ಒಂದು ವಿಕ್ಟೋರಿಯಾ ಮೆಮೋರಿಯಲನ್ನು ಬಿಲ್ಟ್ ಮಾಡಿದ್ದಾರೆ ನ್ಯೂ ಮಾರ್ಕೆಟ್ NEW ಮಾರ್ಕೆಟ್ MARKET ಮಾರ್ಕೆಟ್ ಆ್ಯಂಡ್ ಪಾರ್ಕ್ ಸ್ಟ್ರೀಟ್ PARKESTREET ಪಾರ್ಕ್ ಸ್ಟ್ರೀಟ್ ಆ್ಯಂಡ್ ಚೌರಂಗಿ ರೋಡ್ CHOWRANGEE ಚೌರಂಗಿ ರೋಡ್ ROAD ರೋಡ್ ಸೊ ದೀಸ್ ಆರ್ ದ ಶಾಪಿಂಗ್ ಸೆಂಟರ್ಸ್ ಇನ್ ಕೋಲ್ಕತ್ತಾ ಆ್ಯಂಡ್ ಅಂಡರ್ಗ್ರೌಂಡ್ UNDER
GROUND underground, it means tunnel ಅಂತ ಹೇಳಿ ನಾವು ಕರಿತೀವಿ. ಅಂಡರ್ಗ್ರೌಂಡ್ ಮೆಟ್ರೋ METRO ಮೆಟ್ರೋ ರೈಲ್ವೆ ಸಿಸ್ಟಮ್ ಅಂದರೆ ಸ್ಟೂಡ್. ಆ್ಯಂಡ್ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏರ್ಪೋರ್ಟ್ NETAJI ನೇತಾಜಿ ಸುಭಾಷ್ SUBHASH ಸುಭಾಷ್ ಚಂದ್ರ CHANDRA ಸುಭಾಷ್ ಚಂದ್ರ ಬೋಸ್ BOSE ಬೋಸ್. ಆ್ಯಂಡ್ ಅರ್ಲಿಯರ್ ಸೊ ಹಿಂದೆ ಅದನ್ನು ಏನಂತ ಕರಿತಾ ಇದ್ರು ಅರ್ಲಿಯರ್ ERLIER ಅರ್ಲಿಯರ್ ಕಾಲ್ಡ್ DUM DUM ಡಮ್ ಡಮ್ ಏರ್ಪೋರ್ಟ್. ನೆಕ್ಸ್ಟ್ ಟ್ರೆಡಿಷನಲ್ ಸಾಂಪ್ರದಾಯಿಕ ಟ್ರೆಡಿಷನಲ್ TRADITIONAL ಟ್ರೆಡಿಷನಲ್ ಕ್ಲೋತ್ಸ್ ಫಾರ್ ಮೆನ್ ಆರ್ ಧೋತಿ DHOTI ಧೋತಿ ಆ್ಯಂಡ್ ಕುರ್ತಾ KURTA ಕುರ್ತಾ. ಆ್ಯಂಡ್ ಶರ್ಟ್ಸ್ SHIRTS ಶರ್ಟ್ಸ್ ಟ್ರೌಸರ್ಸ್ TROUSERS ಟ್ರೌಸರ್ಸ್ ಪ್ಯಾಂಟ್ ಅಂತೇಳಿ ನಾವು ಕರಿತೀವಿ. ಆ್ಯಂಡ್ ಬಾಂಗ್ಲಾ ದಿಸ್ ಇಸ್ ಲಾಂಗ್ವೇಜ್ ಬಾಂಗ್ಲಾ ಅಫಿಷಿಯಲ್ ಲಾಂಗ್ವೇಜ್ ವೆಸ್ಟ್ ಬೆಂಗಾಲ್ನ ಒಂದು ಅಫಿಷಿಯಲ್ ಲಾಂಗ್ವೇಜ್ ಯಾವುದು ಅಂದರೆ ಬಾಂಗ್ಲಾ BANGLA ಬಾಂಗ್ಲಾ. ಆ್ಯಂಡ್ ಇಂಗ್ಲೀಷ್ ಆ್ಯಂಡ್ ಹಿಂದಿ ಇಂಗ್ಲೀಷ್ ENGLISH ಇಂಗ್ಲೀಷ್ ಹಿಂದಿ HINDI ಹಿಂದಿ ಸ್ಪೋಕನ್ ಮಾತಾಡ್ತಾರೆ ಸೊ ಹಿಂದಿನೂ ಮಾತಾಡ್ತಾರೆ ಇಂಗ್ಲೀಷ್ನೂ ಮಾತಾಡ್ತಾರೆ ಸ್ಪೋಕನ್ SPOKEN ಸ್ಪೋಕನ್ ಓಕೆ. ಆ್ಯಂಡ್ ದ ಪೀಪಲ್ ಇನ್ ಕೋಲ್ಕತ್ತಾ ಆರ್ ವೆರಿ ಫಂಡ್ FOND ಫಂಡ್ ವೆರಿ ಲೈಕ್ ಯಾವುದನ್ನು ತುಂಬ ಲೈಕ್ ಮಾಡ್ತಾರೆ ಅವರು ಸಿಂಗಿಂಗ್ ಡ್ಯಾನ್ಸಿಂಗ್ ಪೇಂಟಿಂಗ್ ಆ್ಯಂಡ್ ಸ್ಪೋರ್ಟ್ಸ್ ಸಿಂಗಿಂಗ್ SINGING ಸಿಂಗಿಂಗ್ ಡ್ಯಾನ್ಸಿಂಗ್ DANCING ಡ್ಯಾನ್ಸಿಂಗ್ ಆ್ಯಂಡ್ ಪೇಂಟಿಂಗ್ PAINTING ಪೇಂಟಿಂಗ್ ಆ್ಯಂಡ್ ಸ್ಪೋರ್ಟ್ಸ್ SPORTS ಸ್ಪೋರ್ಟ್ಸ್ ಆ್ಯಂಡ್ ಮೇನ್ ಫುಡ್ ರೈಸ್ RICE ರೈಸ್ ಆ್ಯಂಡ್ ಫಿಶ್ FISH ಫಿಶ್ ಆ್ಯಂಡ್ ಸ್ವೀಟ್ SWEET ಸ್ವೀಟ್ ರಸಗುಲ್ಲ RASOGULLA ರಸಗುಲ್ಲ ಆ್ಯಂಡ್ ಅನದರ್ ಒನ್ ಸ್ವೀಟ್ ಸ್ಯಾಂಡಿಶ್ SANDESH ಸ್ಯಾಂಡಿಶ್ ಆರ್ ಪಾಪ್ಯುಲರ್ ಪ್ರಸಿದ್ಧಿ POPULAR ಪಾಪ್ಯುಲರ್ ಅಂಡರ್ಸ್ಟುಡ್. ಆ್ಯಂಡ್ ದುರ್ಗಾ ಪೂಜಾ DURGA ದುರ್ಗಾ ಪೂಜಾ PUJA ದುರ್ಗಾ ಪೂಜಾ. ಆ್ಯಂಡ್ ವಿಕ್ಟೋರಿ ಮೀನ್ಸ್ ಜಯ VICTORY ವಿಕ್ಟೋರಿ. ಆ್ಯಂಡ್ ಸೆಲೆಬ್ರೇಟೆಡ್ CELEBRATED ಸೆಲೆಬ್ರೇಟೆಡ್ ಆಚರಣೆ. ಆ್ಯಂಡ್ ದಿವಾಲಿ ಕ್ರಿಸ್ಮಸ್ ದಿವಾಲಿ DIWALI ದಿವಾಲಿ ದೀಪಾವಳಿ. ಆ್ಯಂಡ್ ಕ್ರಿಸ್ಮಸ್ CHRISTMAS ಕ್ರಿಸ್ಮಸ್. ಆ್ಯಂಡ್ ಈದ್ ನಾವು ಕ್ಯಾಪ್ಸಲ್ಲೇ ಐನ ಬರಿಬೇಕು ಈದ್ ಓಕೆ. ಆ್ಯಂಡ್ ಕಾಲಿ ಪೂಜಾ KALIPUJA ಕಾಲಿ ಪೂಜಾ. ಸೊ ಇಯರ್ ದ ಗಿವನ್ ಪಿಕ್ಚರ್ಸ್ನು ದ ವಿಕ್ಟೋರಿಯಾ ಮೆಮೋರಿಯಲ್ ಬೇಲೂರು ಮಠ್ ಆ್ಯಂಡ್ ಬಿರ್ಲಾ ಪ್ಲಾನಿಟೋರಿಯಂ ಆ್ಯಂಡ್ ರಸಗುಲ್ಲಾ ಆ್ಯಂಡ್ ದುರ್ಗಾ ಪೂಜಾ. ಆ್ಯಂಡ್ ಆಲ್ಸೋ ಪೇಜ್ ನಂಬರ್ 60 ದ ಗಿವನ್ ಲೊಕೇಶನ್ ಆಫ್ ಕೋಲ್ಕತ್ತಾ ಅಂಡರ್ಸ್ಟುಡ್. ಸೊ ಟರ್ನ್ ದಿ ಪೇಜ್ ಸೊ ಟೆಸ್ಟ್ ಯುವರ್ ಸೆಲ್ಫ್ ಅಂತೇಳಿ ಕೊಟ್ಟಿದ್ದಾರೆ. ಟಿಕ್ ರೈಟ್ ದ ಬೆಂಗಾಲಿ ಕಪಲ್ ಆ ಜೋಡಿನ ನಾವು ಸೆಲೆಕ್ಟ್ ಮಾಡಬೇಕು. ಆಲ್ರೆಡಿ ವಿ ನೋ ದಟ್ ಟ್ರೆಡಿಷ್ನಲ್ ಕ್ಲಾತ್ಸ್ ಫಾರ್ ಮೆನ್ ಆ್ಯಂಡ್ ವಿಮೆನ್ ಧೋತಿ ಆ್ಯಂಡ್ ಸಾರಿ ಅಂತೇಳಿ ಹೇಳಿದ್ವಿ.
ಸೊ ಅದರಲ್ಲಿ ಯಾವುದು ನಮಗೆ ಆ ಒಂದು ಬೆಂಗಾಲಿ ಟ್ರೆಡಿಷನಲ್ ಡ್ರೆಸ್ ಆಗಿ ನಮಗೆ ಕಾಣುತ್ತಪ್ಪ ಇಲ್ಲಿ ಯಾವುದು ಫಸ್ಟ್ ಒನ್ ನೋ ಸೆಕೆಂಡ್ ಒನ್ ಎಸ್ ಸೆಕೆಂಡ್ ಒನ್ ಆ್ಯಂಡ್ ಥರ್ಡ್ ಒನ್ ನೋ ಸೊ ಯು ಟೇಕ್ ಇಟ್ ರೈಟ್ ಇಟ್ ಸೆಕೆಂಡ್ ಒನ್ ಅಂಡರ್ಸ್ಟುಡ್ ಮಿಡಲಲ್ಲಿ ಇದೆಯಲ್ಲ ಅದಕ್ಕೆ ನೀವು ರೈಟ್ ಹಾಕಿ ಸೊ ನ್ಯೂ ವರ್ಡ್ಸನ್ನು ಕೊಟ್ಟಿದ್ದಾರೆ ಹ್ಯಾಂಗಿಂಗ್ ಬ್ರಿಡ್ಜ್ ಸೊ ಆಲ್ರೆಡಿ ನಾನು ಹೇಳಿದೆ ಹ್ಯಾಂಗಿಂಗ್ ಬ್ರಿಡ್ಜ್ ಅಂದರೆ ಆ ಬ್ರಿಡ್ಜ್ ಅಕ್ರಾಸ್ ದ ರಿವರ್ ಆ ರಿವರಿಗೆ ಆ ರಿವರನ್ನು ದಾಟಿ ಹೋಗೋದಕ್ಕೆ ನಮಗೆ ಮಾಡಿರೋವಂಥ ಒಂದು ಸೇತುವೆ ಅಂಡರ್ಸ್ಟುಡ್ ಸೊ ವಿಚ್ ಹ್ಯಾಸ್ ನೋ ಪಿಲ್ಲರ್ಸ್ ಟು ಸಪೋರ್ಟ್ ಇಟ್ ಅಂಡರ್ಸ್ಟುಡ್ ಎಸ್ ಆ್ಯಂಡ್ ಎಕ್ಸಸೈಸ್ ಕ್ವೆಶನ್ಸಿಗೆ ಬನ್ನಿ ಥಿಂಕ್ ಆ್ಯಂಡ್ ಅದಕ್ಕಿಂತ ಮೇಲೆ ರೀಕ್ಯಾಪ್ ಇದೆ ರೀಕ್ಯಾಪ್ ಅಂತ ಹೇಳಿದ್ರೆ ನಾನು ಇವಾಗ ಏನೇನೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಹೇಳಿದ್ನೋ ಅದನ್ನೇ ಅಲ್ಲಿ ರಿಪೀಟಾಗಿ ಕೊಟ್ಟಿದ್ದಾರೆ ಸೊ ಥಿಂಕ್ ಆ್ಯಂಡ್ ಆನ್ಸರ್ ಸೊ ಫಸ್ಟ್ ಟಿಕ್ ರೈಟ್ ದ ಕರೆಕ್ಟ್ ವರ್ಡ್ ಸೊ ದೇ ಆರ್ ಗಿವನ್ ತ್ರೀ ಆಪ್ಷನ್ಸ್ ವಿಚ್ ಒನ್ ಈಸ್ ಅವರ್ ಆನ್ಸರ್ ವಿ ಹ್ಯಾವ್ ಟು ಟಿಕ್ ದೇರ್ ಅಂಡರ್ಸ್ಟುಡ್ ಸೊ ಫಸ್ಟ್ ಕೋಲ್ಕತ್ತಾ ವಾಸ್ ಅರ್ಲಿಯರ್ ನೋನ್ ಆಸ್ ಡೆಲ್ಲಿ ಕಲ್ಕತ್ತಾ ಬಾಂಬೆ ಎಸ್ ಅವರ್ ಆನ್ಸರ್ ಈಸ್ ಕಲ್ಕತ್ತಾ ಸೊ ಫಸ್ಟ್ ಒನ್ ಬಿ ಕಲ್ಕತ್ತಾ ಅಂಡರ್ಸ್ಟುಡ್ ಆ್ಯಂಡ್ ದ ಸೆಕೆಂಡ್ ಒನ್ ದ ನ್ಯೂ ನೇಮ್ ಆಫ್ ಹೌರಾ ಬ್ರಿಡ್ಜ್ ಈಸ್ ಎಸ್ ರವೀಂದ್ರ ಸೇತು ಆಪ್ಷನ್ ಏನು ಕೊಟ್ಟಿದ್ದಾರೆ ಹೂಗ್ಲಿ ಬ್ರಿಡ್ಜ್ ರವೀಂದ್ರ ಸೇತು ವಿದ್ಯಾಸಾಗರ್ ಸೇತು ಅವರ್ ಆನ್ಸರ್ ಈಸ್ ರವೀಂದ್ರ ಸೇತು ಎಸ್ ಅವರ್ ಆನ್ಸರ್ ರವೀಂದ್ರ ಸೇತು ಆರ್ ಎ ಬಿ ಐ ಎನ್ ಡಿ ಆರ್ ಎ ರವೀಂದ್ರ ಸೇತು ಅಂಡರ್ಸ್ಟುಡ್ ಆ್ಯಂಡ್ ಥರ್ಡ್ ಒನ್ ವಿಚ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಫೆಸ್ಟಿವಲ್ ಆಫ್ ಕೋಲ್ಕತ್ತಾ ದಿವಾಲಿ ದುರ್ಗಾಪೂಜಾ ಆ್ಯಂಡ್ ಹೋಲಿ ವಿಚ್ ಒನ್ ಎಸ್ ದುರ್ಗಾಪೂಜಾ ಇಸ್ ಅ ವೆರಿ ಇಂಪಾರ್ಟೆಂಟ್ ಫೆಸ್ಟಿವಲ್ ಇನ್ ಕೋಲ್ಕತ್ತಾ ಸೊ ಆನ್ಸರ್ ಬಿ ದುರ್ಗಾ ಪೂಜಾ ಅಂಡರ್ಸ್ಟುಡ್ ಚಿಲ್ಡ್ರನ್ ಎಸ್ ನೆಕ್ಸ್ಟ್ ಪೇಜ್ 63 ಪೇಜ್ ನಂಬರ್ ಮ್ಯಾಚ್ ದ ಕಾಲಮ್ಸ್ 1 and 2 ಅಬೌಟ್ ಕೋಲ್ಕತ್ತಾ ಅಂದರೆ ಫಸ್ಟ್ ಕಾಲಮ್ ಆ್ಯಂಡ್ ಸೆಕೆಂಡ್ ಕಾಲಮ್ ಅಂತೇಳಿ ಕೊಟ್ಟಿದ್ದಾರೆ ಸೊ ಫಸ್ಟ್ ಕಾಲಮಲ್ಲಿ ಲಾಂಗ್ವೇಜ್ ಇದೆ ಸ್ವೀಟ್ ಫುಡ್ ಇದೆ ಅಂಡರ್ಗ್ರೌಂಡ್ ರೈಲ್ವೆ ಇದೆ ಸೊ ಇಲ್ಲಿ ಸೆಕೆಂಡ್ ಕಾಲಮಲ್ಲಿ ರಸಗುಲ್ಲ ಇದೆ ಬಾಂಗ್ಲಾ ಇದೆ ಮೆಟ್ರೋ ಇದೆ ನೀವು ಅದಕ್ಕೆ ಕರೆಕ್ಟ್ ಸೂಟ್ ಆಗುವಂಥ ಆನ್ಸರನ್ನು ಇಲ್ಲಿ ಮ್ಯಾಚ್ ಮಾಡಬೇಕು ಸೊ ನಾನು ಮ್ಯಾಚ್ ಮಾಡಲ್ಲ ನಾನು ಹೇಳ್ತೀನಿ ಇಲ್ಲಿ ಲಾಂಗ್ವೇಜ್ ಅಂದರೆ ಇದರಲ್ಲಿ ಯಾವುದು ಲಾಂಗ್ವೇಜು ರಸಗುಲ್ಲನ ಬಾಂಗ್ಲಾನ ಅಥವಾ ಮೆಟ್ರೋನ ಸೊ ಎಸ್ ಅವರ್ ಆನ್ಸರ್ ಈಸ್ ಬಾಂಗ್ಲಾ ಅಂಡರ್ಸ್ಟುಡ್ ಸೊ ಅವರ್ ಆನ್ಸರ್ ಈಸ್ ಬಾಂಗ್ಲಾ ಬಿ ಅಂಡರ್ಸ್ಟುಡ್ ಆ್ಯಂಡ್ ಸೆಕೆಂಡ್ ಒನ್ ಸ್ವೀಟ್ ಫುಡ್ ಯಾವುದು ಸ್ವೀಟ್ ಫುಡ್ಡು ಇಲ್ಲಿ ಕಾಲಮಲ್ಲಿ ರಸಗುಲ್ಲ ಆ್ಯಂಡ್ ಮೆಟ್ರೋ ಎಸ್ ಆನ್ಸರ್ ಈಸ್ ರಸಗುಲ್ಲ ಸೊ ಆನ್ಸರ್ ಸೆಕೆಂಡ್ ಒನ್ ಎ ಆ್ಯಂಡ್ ಥರ್ಡ್ ಒನ್ ಅಂಡರ್ಗ್ರೌಂಡ್ ರೈಲ್ವೆ ಸೊ ಅಂಡರ್ಗ್ರೌಂಡ್ ರೈಲ್ವೆ ಅಂದ ತಕ್ಷಣ ನಮಗೆ ನೆನಪಾಗೋದು ಮೆಟ್ರೋ ಅಂಡರ್ಸ್ಟುಡ್ ಸೊ ಅವರ್ ಆನ್ಸರ್ ಈಸ್ ಥರ್ಡ್ ಒನ್ ಸಿ ಸಮಟೈಮ್ಸ್ ಮಾತ್ರ ಅದು ಆನ್ಸರ್ ಆ ಒಂದು ಕ್ವೆಶನ್ಗೆ ಅದೇ ಆನ್ಸರ್ ಇರುತ್ತೆ ಎಲ್ಲ ಟೈಮಲ್ಲೂ ಇರಲ್ಲ ಅಂಡರ್ಸ್ಟುಡ್ ಚಿಲ್ಡ್ರನ್ ಎಸ್ ಥರ್ಡ್ ಒನ್ ಅಂಡರ್ಗ್ರೌಂಡ್ಗೆ ನಾವು ಯಾವ ಆಪ್ಷನನ್ನು ಬರಿತೀವಿ ಇಲ್ಲಿ ಸಿ ಮೆಟ್ರೋ ಓಕೆ ಸೊ ಕಮ್ ಟು ದ ನೆಕ್ಸ್ಟ್ ಮೇನ್ ರೈಟ್ ಶಾರ್ಟ್ ಆನ್ಸರ್ಸ್ ವಾಟ್ ವಾಸ್ ದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏರ್ಪೋರ್ಟ್ ಕಾಲ್ಡ್ ಅರ್ಲಿಯರ್ ಸೊ ಡಮ್ ಡಮ್ ಏರ್ಪೋರ್ಟ್ ವಾಸ್ ಅರ್ಲಿಯರ್ ಕಾಲ್ಡ್ ಆಸ್ ಡಮ್ ಡಮ್ ಏರ್ಪೋರ್ಟ್ ಆ್ಯಂಡ್ ವಾಟ್ ಡು ಯು ಮೀನ್ ವೇರ್ ಇನ್ ಕೋಲ್ಕತ್ತಾ ಸೊ ಸಾರಿ ವಾಟ್ ಡು ಯು ಮೆನ್ ವೇರ್ ಇನ್ ಕೋಲ್ಕತ್ತಾ ಸೊ ಮೆನ್ ಏನು ವೇರ್ ಮಾಡ್ತಾರಲ್ಲಿ ಧೋತಿ ಆ್ಯಂಡ್ ಕುರ್ತಾ ಆರ್ ದ ಡ್ರೆಸ್ ವೋರ್ ಬೈ ದ ಮೆನ್ ಇನ್ ಕೋಲ್ಕತ್ತಾ ಎಸ್ ಆ್ಯಂಡ್ ನೆಕ್ಸ್ಟ್ ಮೇನ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಡಿಸ್ಕ್ರೈಬ್ ದ ಕ್ಲೈಮೇಟ್ ಆಫ್ ಕೋಲ್ಕತ್ತಾ ಸೊ ಮೈಲ್ಡ್ ಕ್ಲೈಮೇಟ್ ಕಂಡೀಷನ್ ಆ್ಯಂಡ್ ನೈದರ್ ಹಾಟ್ ಇನ್ ಸಮ್ಮರ್ ಆ್ಯಂಡ್ ನಾರ್ ಕೋಲ್ಡ್ ಇನ್ ವಿಂಟರ್ ಆ್ಯಂಡ್ ಹೆವಿ ರೈನ್ಫಾಲ್ ಇನ್ ದ ರೈನಿ ಸೀಸನ್ ಆ್ಯಂಡ್ ಜನರಲ್ ಕ್ಲೈಮೇಟಿಕ್ ಕಂಡೀಷನ್ ಈಸ್ ವಾರ್ಮ್ ಆ್ಯಂಡ್ ಹ್ಯೂಮಿಡ್ ಟೋಟಲಿ ಕೋಲ್ಕತ್ತಾ ಹ್ಯಾಸ್ ಎ ಟ್ರೋಪಿಕಲ್ ಡ್ರೈ ಆ್ಯಂಡ್ ವೆಟ್
Understood? Tropical, dry and wet climate condition. Understood? And what are the main industries in Kolkata? Jute mills, cotton, silk industry and paper industry, tea industry, rubber industry, chemical industry, automobiles, machines and leather goods and food processing industry. Understood? We have to read a textbook. Understood, children? Prati dina neevu textbook anna odbeku, difficult words na practice madbeku, matte own age answer madodanna neevu kalibeku. Yes. And last, write about the places of tourist interest in Kolkata. So like Botanical Garden, Science City, Birla Planetarium and National Library and Alipur Zoo, Belur Math, Victoria Memorial. Understood, children? Yes, this is all about the Kolkata. So Kolkata bage elladannu naavu tilkondvi. Agadre city of joy anta yaake heltivi? So city of joy anta heli alli brain power anta kottidare nodi. Why is Kolkata called the city of joy? Understood? The city has earned galisiruvantadu earned the nickname city of joy for its soulful embodiment of culture, love, mystery, respect, enthusiasm and definitely some amazing sweet delicacies. Okay, and Kolkata as it is now referred to as is a city that upholds a perfect perfect juxtaposition. Okay, juxtaposition andre placed close together. Juxtaposition ondru nantara. Okay, so continuous placed close together between the old world and modern one. Understood, children? So this is all about Kolkata. So every day you should read textbook and you have to practice difficult words and pratidina madida takshanane aa ondu textbook anna read maduvanta abhyasavanna makle neevu beliskobeku. Understood, children? Yes, thank you.